ಅನಂತ ನಾಯಕರು ತಾವು ಹೇಳಿದ್ರೆ ಇನ್ ಪ್ರಿನ್ಸಿಪಲ್ ಇದಕ್ಕೆ ಒಪ್ಪಿಗೆ ಇದೆ ತಮಗೆ. ಖಂಡಿತವಾಗಲೂ ಒಳ ಮೀಸಲಾತಿ ಅನ್ನುವಂತಹ ತತ್ವವನ್ನು ಯಾರು ವಿರೋಧ ಮಾಡೋಕ್ಕಾಗೋದಿಲ್ಲ. ಆದರೆ ಒಳ ಮೀಸಲಾತಿಯನ್ನ ಪ್ರಾಕ್ಟಿಕಲ್ ಅಂತಂದ್ರೆ ಯಾವುದೇ ಒಂದು ಸಾಂವಿಧಾನಿಕ ಪ್ರಶ್ನೆಯನ್ನ ಯಾರೋ ಕಾಂಗ್ರೆಸ್ನವರು ಬಿಜೆಪಿನವರು ಹಾರಿಕೆ ಉತ್ತರ ಕೊಟ್ಟ ತಕ್ಷಣದಲ್ಲಿ ಇದನ್ನು ಮಾಡೋದಲ್ಲದು ಕಾನೂನಿನ ಪ್ರಶ್ನೆ ನೀವು ಹೇಗೆ ಮಾಡ್ತೀರಿ? ಅಧಿವೇಶನದಲ್ಲಿ ನೀವು ಸದಾಶಿವ ಆಯೋಗದ ವರದಿಯನ್ನು ಪ್ಲೇಸ್ ಮಾಡಿದ ತಕ್ಷಣ ಒಳ ಮೀಸಲಾತಿಯನ್ನು ಕೊಡೋದಕ್ಕೆ ಸಾಧ್ಯ ಇದೆಯಾ? ಹೆಂಗೆ ಸಾಧ್ಯ ಇದೆ ಹೇಳಿ ನೀವು. ಹೌದಾ, ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತ ಕಾನೂನನ್ನು ಮಾಡಿ ಕೇಂದ್ರ ಸರ್ಕಾರಕ್ಕೆ ನೀವು ಕಳಿಸ್ಬೇಕಂತಂದ್ರೆ ನೀವು ಕಳಿಸುವಂತ ಕಾನೂನು ಇಡ್ಲಿ ಬಿಡ್ರಿ. ಇಲ್ಲ, ನೀವು ಅದೇ ಸಮಸ್ಯೆ ಇರೋದು. ಇಲ್ಲಿ ಪ್ರಶ್ನೆ ಇರೋದೇ ನಿಮ್ಗಳಿಗೆ ಏನಂದ್ರೆ, ಒಳ ಮೀಸಲಾತಿಗೆ ಯಾರು ವಿರೋಧ ಮಾಡಲ್ಲ, ಯಾವ ಮನುಷ್ಯನು ವಿರೋಧ ಮಾಡೋಕ್ಕಾಗೋದಿಲ್ಲ. ನನ್ನ ಮನೆಯಲ್ಲಿ ಯಾರು ಹಸಿವಿದಾನ ಅಂದ್ರೆ ಮೊದಲು ಅವ್ನಿಗೆ ಊಟ ಕೊಡ್ತೀನಿ. ಅದ್ರ ಬಗ್ಗೆ ಅದು ಮನುಷ್ಯನ ಪ್ರೈಮರಿ ಗುಣ ಅದು. ಅದನ್ನೇ ಮೊರಾಲಿಟಿ ಪ್ರಶ್ನೆ, ಅದು ಪ್ರಶ್ನೆ ಅಲ್ಲ. ಇಲ್ಲಿ ಸಮಸ್ಯೆ ಇರೋದು ನಿಮಗೆ ಒಳ ಮೀಸಲಾತಿಯನ್ನು ಜಾರಿ ಮಾಡೋಕ್ಕಾಗಲ್ಲ ಅಂತ ಗೊತ್ತಿರೋದ್ರಿಂದ ಇಲ್ಲಿ ಲೆಫ್ಟ್ ಟು ರೈಟ್ ಗಲಾಟೆ, ಲಮ್ಮಾಣಿ ಬೋವಿ ಮಾತಿಗಿರಿಗೆ ಗಲಾಟೆ ಹಚ್ಚಿ ನೀವು ಮಜಾ ನೋಡ್ತಾ ಇದ್ದೀರಿ. ಸಹೋದರ ಸಮುದಾಯಗಳನ್ನ ಬೀದಿಯಲ್ಲಿ ನಿಲ್ಲಿಸಿದಿರಿ. ನಿಜವಾಗ್ಲೂ ನಿಮಗೆ ಒಳ ಮೀಸಲಾತಿ ತರುವಂತ ಮನಸ್ಸಿತ್ತಿದ್ರೆ ಆಂಧ್ರ ಪ್ರದೇಶದ ಕೇಸ್ ನೀವು ಸುಪ್ರೀಂ ಕೋರ್ಟಲ್ಲಿ ಏನಾಯ್ತು? ಹರಿಯಾಣದ ಪ್ರಶ್ನೆ ಸುಪ್ರೀಂ ಕೋರ್ಟ್ ಎದುರುಗಡೆ ಇದೆ, ಕೇಂದ್ರ ಸರ್ಕಾರದ ಎದುರುಗಡೆ ಇದೆ. ಒಳ ಮೀಸಲಾತಿ ಕೊಡಬೇಕಂತ ಹೇಳಿದ್ರೆ ಸಂವಿಧಾನದ ಆರ್ಟಿಕಲ್ 341 ಸಬ್ ಕ್ಲಾಸ್ 3 ತಿದ್ದುಪಡಿ ಮಾಡಿ ಅಂತಂದೇಳಿ ನ್ಯಾಯಮೂರ್ತಿ ಉಷಾ ಮೆಹರಾ ಅವರು ವರದಿ ಕೊಟ್ಟು ಇಷ್ಟು ದಿನ ಆಯ್ತು. ನೀವು ಇಷ್ಟೆಲ್ಲ ಸರ್ಕಸ್ ಮಾಡಿ ರಾಜ್ಯದಲ್ಲಿ ಅಣತಮಂದ್ರೆ ಗಲಾಟೆ ಮಾಡೋದ್ರ ಬದಲು ಕೇಂದ್ರ ಸರ್ಕಾರ ಇಡಬ್ಲ್ಯೂಎಸ್ ಅವರಿಗೆ ಮೀಸಲಾತಿ ಕೊಟ್ಟ ರೀತಿಯಲ್ಲಿ ಇಡೀ ದೇಶದ ಎಲ್ಲ ಪರಿಶಿಷ್ಟ ಜಾತಿ ಪಂಗಡದವರು ಒಳ ಮೀಸಲಾತಿ ಇರ್ತೈತೆ ಅಂತಂದೇಳಿ ಮಸೂದೆ ಮಂಡಿಸಿ ಇವತ್ತೇ ಅನುಮೋದನೆ ತಗೋಬೇಡಿ, ಮುಗ್ದೋಯ್ತು ಕತೆ. ಅಣತಮಂದ್ರು ಚೆನ್ನಾಗಿರ್ತಾರೆ, ನಿಮಗೆ ಅದನ್ನು ಮಾಡೋಕ್ಕಾಗಲ್ಲ. ನೀವು ಅದನ್ನು ಮಾಡೋಕ್ಕಾಗಲ್ಲ ಯಾಕಂದ್ರೆ ನೀವು ಮೀಸಲಾತಿ ವಿರೋಧಿಗಳು. ಮೀಸಲಾತಿ ವಿರೋಧಿಗಳಾಗಿರೋದ್ರಿಂದ ಏನು ಮಾಡಬೇಕು? ಏನಾದರೂ ಸಾಧ್ಯ ಇರಲಿ, ಮಾದಿಗ ಸಮುದಾಯ ನೋವಲ್ಲಿದೆಯಾ, ಇನ್ನೊಂದು 20 ವರ್ಷ ಅವ್ರನ್ನ ಬೀದಿಯಲ್ಲಿ ನಿಲ್ಲಿಸ್ಬಿಡೋಣ. ನಿಮ್ಮ ಸಮಸ್ಯೆಗಳಿಗೆ ಲಂಬಾಣಿಗಳ ಕಾರಣ, ಬೋವಿಗಳ ಕಾರಣ, ಚಲವಾದಿಗಳ ಕಾರಣ ಅಂತಂದೇಳಿ ಇವ್ರ ವಿರುದ್ಧ ನೀವು ಧಿಕ್ಕಾರ ಕೂಕೊಂಡಿದ್ವಿ. ಇದನ್ನ ಮಾಡೋದಕ್ಕೆ ಕರ್ನಾಟಕ ರಾಜ್ಯದ ಆಯೋಗದ ವರದಿ ಜಾರಿ ಕಳೆದ 25 ವರ್ಷಗಳಿಂದ ಮಾದಿಗ ಸಮುದಾಯ ಕರ್ನಾಟಕ ರಾಜ್ಯದ ಬೀದಿಗಳಲ್ಲಿದೆ ಅಂತಂದ್ರೆ ಅದಕ್ಕೆ ಕಾರಣ ಆಳುವವರ ಅಸಡ್ಡೆ ಮತ್ತು ಆಳುವವರ ನಿರ್ಲಕ್ಷ್ಯ ಕಾರಣ. ನೀವು ಬಿಂಬಿಸಿರೋದ್ಯಾರ ಇವ್ರನ್ನ? ಏ, ಅವ್ರು ಕಿತ್ಕೊಂಡ್ಬಿಟ್ರು, ಇವ್ರು ಏನ್ ಕಿತ್ಕೊಂಡಿದ್ದಾರೆ? ಸರಿ, ಒಂದ್ ನಿಮಿಷ, ಒಂದು ಈಗ ನೀವು ಹೇಳ್ತೀರಿ ಮಾದಿಗ ಸಮುದಾಯ ಹಿಂದುಳಿದಿದೆ ಅಥವಾ ಇನ್ನೊಂದು ಯಾವುದೋ ಬೋವಿ ಸಮುದಾಯ ಮುಂದುವರೆದಿದೆ ಅನ್ನೋದಕ್ಕೆ ಶಿಕ್ಷಣದ ನಿಮ್ಗೆ ಡಾಟಾ ಕೊಡಿ. ಒಂದ್ ನಿಮಿಷ, ಯಾರು ಹೇಳ್ತಾ ಇರೋದು? ನಾನು ಅನಂತ ಕೇಳೋ ಡಾಟಾ ಅಲ್ಲ ರೀ, ಸರ್ಕಾರ ಏನಕ್ಕಿದೆ ನಿಮ್ದು? ಅದನ್ನ ಕೊಡಿ, ಅದನ್ನ ಹಂಚಿ. ನೋಡಪ್ಪ, ಇವ್ರಿಗೆ ಭೂಮಿ ಇಷ್ಟಿದೆ, ಇವ್ರಿಗೆ ಬಡತನ ಇಷ್ಟಿದೆ, ಇವ್ರಿಗೆ ಉದ್ಯೋಗದಲ್ಲಿ ಇಷ್ಟು ಕೊರತೆ ಇದೆ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ, ಅವಕಾಶಗಳು, ಇವನ್ನೆಲ್ಲವನ್ನು ನೀವು ಹೇಳಿ ಅಣತಮಂದ್ರು ಮಾಡಿ ಒಳ್ಳೆ ಕಾನೂನು ತನ್ನಿ. ಅವರವರ ಇಲ್ಲಿ ಪ್ರಶ್ನೆ ಅಧ್ಯಯನ ಸದಾಶಿವ ಆಯೋಗದ ವರದಿ ಬಂದಿದೆಯಾ? ಸದಾಶಿವ ಆಯೋಗದ ವರದಿಯನ್ನು ನಮ್ಮ ಚಲವಾದಿ ನಾರಾಯಣಸ್ವಾಮಿ ಏನ್ ಹೇಳಿದ್ರು ಗೊತ್ತಾ? ಅವರಿಗೆ ಚೇರು ಕುರ್ಚಿ ಇರಲಿಲ್ಲ ಅಂತ ಅವ್ರು ಹೇಳಿದ್ರು. ಚೇರು ಕುರ್ಚಿಗೆ 12 ಲಕ್ಷ ರೂಪಾಯಿನೋ 12 ಕೋಟಿ ರೂಪಾಯಿನೋ ನಮ್ಮ ಯಡಿಯೂರಪ್ಪನವರು ಬಿಡುಗಡೆ ಮಾಡಿದ ತಕ್ಷಣನೇ ಅವ್ರು ವರದಿ ಕೊಟ್ಟರು ಅಂತ ಹೇಳಿದ್ರೆ ಒಂದು ಅಧ್ಯಯನವನ್ನು ಮಾಡೋದಕ್ಕೆ ಎಷ್ಟು ಕಾಲಾವಕಾಶ? ಇವೆಲ್ಲ ಪ್ರಶ್ನೆಗಳು ಗೊತ್ತಾಗಬೇಕಲ್ಲ, ಯಾರಿಗೆ ಗೊತ್ತಾಗಬೇಕು? ಅಲ್ಲ, ನನ್ನ ಪ್ರಶ್ನೆ ಎಷ್ಟು, ನೀವು ಓದಿದೀರ ರಿಪೋರ್ಟ್? ಅದೆಲ್ಲ ಪ್ರಶ್ನೆ ಸರ್, ನೀವು ಓದಿದ್ದೀರಾ? ಬೇಸಿಕ್ ಪ್ರಶ್ನೆ. ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಓದಿದಾರಾ? ನೋಡಿ, ಇವತ್ತು ಇದನ್ನ ಬಹಳ ಟೆಕ್ನಿಕಲ್ ಮಾಡೋದು. ಅಲ್ಲ ಸರ್, ಸಂಪುಟದ ಉಪ ಸಮಿತಿ ಏನು ಮಾಡಿದ್ದಾರೆ? ಅನಂತ ನಾಯಕ್ ಅವರ ಬೇಸಿಕ್ ಪ್ರಶ್ನೆ ಇರುವಂತದ್ದು, 101 ದಲಿತ ಜಾತಿಗಳ ಪೈಕಿ ಅವರಲ್ಲಿ ಮೇಲ್ವರ್ಗದವರು ಯಾವ್ದನ್ನ, ಅವರು ಹೇಳೋದು ಬೋವಿ ಲಂಬಾಣಿ, ಇವರಿಗೆ ಹೆಚ್ಚಿನ ಸೌಲಭ್ಯಗಳು ಸಿಕ್ಕಿದೆ ಅನ್ನೋದಕ್ಕೆ ಸಾಕ್ಷಿಯಲ್ಲಿದೆ ಅಂತಾರೆ. ಸಾಕ್ಷಿ ಅಲ್ಲ ಸರ್, ಸಾಕ್ಷಿಯಲ್ಲಿದೆ ಅಂತ ಕೇಳ್ತೀರಿ ಸರ್? ನಿಮ್ಮ ಮೆದೆ ಮೇಲೆ ಕೈ ಇಟ್ಕೊಂಡು ನೀವು ಹೇಳ್ಬಿಡಿ, ಅವ್ರಿಗೆ ಸಿಕ್ಕಿಲ್ಲ ಜಾಸ್ತಿ, ಮಾದಿಗರಿಗೆ ಜಾಸ್ತಿ. ಸರ್, ನಾನು ನೀವು ಮಾತಾಡೋದಲ್ಲ, ಸರ್ಕಾರದ ಅಂಕಿ ಅಂಶಗಳನ್ನು ಮಾತಾಡಬೇಕು. ಯಾರು ಹೆಚ್ಚು ಪಡ್ಕೊಂಡಿದ್ದಾರೆ, ಯಾರು ಹೆಚ್ಚು ಪಡ್ಕೊಂಡಿದ್ದಾರೆ ಬಿಟ್ಕೊಡ್ಬೇಕು, ಸಾಮಾಜಿಕ ನ್ಯಾಯ, ಪ್ರಕೃತಿ ನಿಯಮ. ಇಲ್ಲಿ ಪ್ರಶ್ನೆ ಸರ್ಕಾರ, ನೀವು ವರದಿಯನ್ನ ಚರ್ಚೆಗೆ ಬಿಡದೆ ಅದು ನಮ್ಗೆ ಆ ವರದಿನ ಕೊಡದೆ ಅದ್ರಲ್ಲಿ ಏನಿದೆ ಅಂತ ನಿಮಗೆ ತೋರಿಸ್ರೆ, ಇದು ಅಷ್ಟು ಒಳ್ಳೆ ಇಷ್ಟು ಒಳ್ಳೆ ಅಂತ ಹಚ್ಚಿಬಿಟ್ರಿ, ಏನು ಕಜ್ಜಾಯ ಪ್ರಶ್ನೆ? ಇಲ್ಲ, ಇದು ಅಣತಮಂದಿರನ್ನ ಕೂರಿಸಿ ಅವರಿಗೆ ನಿಮ್ಮ ಸಮಸ್ಯೆಗಳ ಸಂಕಷ್ಟಗಳನ್ನ ಅರ್ಥ ಮಾಡಿಸಿ ಇತ್ಯರ್ಥ ಪಡಿಸ್ಬೇಕು. ಇಲ್ಲಿ ಒಳ ಮೀಸಲಾತಿ ವಿರೋಧದ ಪ್ರಶ್ನೆ ಪ್ರಶ್ನೆ ಈಗ ಬಹಳ ಮುಖ್ಯವಾಗಿ ಅನಂತ್ ನಾಯ್ಕ್ ಎತ್ತದಂತ ಒಂದು ಪ್ರಶ್ನೆ, ಅದು ನಾನು ಒಪ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಇವರನ್ನ ಬೀದಿಗೆ ಇಟ್ಬಿಟ್ಟು ತಮಾಷೆ ನೋಡ್ತಾ ಇರ್ತಕ್ಕಂಥ ಖಂಡಿತವಾಗ್ಲೂ ಮೊದಲಿಂದ ನಡೀತಾ ಬಂದಿದೆ. ಆಮೇಲೆ ಅವರು ಹೇಳಿದಾಗೆ ಈ ಸಮುದಾಯಗಳ ನಡುವೆ ಅವರು ಜಗಳವನ್ನು ಹಚ್ಚಲಿಕ್ಕೆ ಪ್ರಯತ್ನ ಪಡ್ತವ್ರೆ. ಆದರೆ ನಾವು ಈ ಸಮುದಾಯದಲ್ಲಿ ಇರ್ತಕ್ಕಂಥವ್ರು ಬುದ್ಧಿವಂತರು, ನಾವು ಕೂತ್ಕೊಂಡು ಯಾವ್ದು ಸರಿ ಯಾವ್ದು ತಪ್ಪಂತ ಯೋಚನೆ ಮಾಡಬೇಕು. ಆಮೇಲೆ ಅನಂತ್ ನಾಯ್ಕ್ ಕೇಳ್ತಾ ಇದ್ರು ಯಾವುದೂ ಅಲ್ಲಿ ಚರ್ಚೆ ಆಗಿಲ್ಲ ಅಂತ.
ಎಲ್ಲವೂ ಚರ್ಚೆ ಆಗಿದೆ. ನೀವು ಅದು ನೋಡಿ, ನೀವು ಅದು ರಿಪೋರ್ಟ್ ಅದರಲ್ಲಿ ಎಷ್ಟು ಆಳಕ್ಕೆ ಹೋಗಿ ಮಾಡಿದಾರೆ ಅಂದ್ರೆ, ಎಷ್ಟು ಜನ ಹ್ಯಾಂಡಿಕ್ಯಾಪ್ಗಳಿದ್ದಾರೆ, ಎಷ್ಟು ಜನ ಮಕ್ಕಳಿದ್ದಾರೆ, ಎಷ್ಟು ಜನ ದೊಡ್ಡವರಿದ್ದಾರೆ, ಎ ಟು ದಡ್ ಕ್ಲಾಸ್ ಒನ್ ಇಂದ ಗ್ರೂಪ್ ಇವರೆಗೂ, ಆಮೇಲೆ ಎಷ್ಟು ಮನೆಗಳು ಪಕ್ಕಾ ಮನೆಗಳಿದ್ದಾವೆ, ಗುಡ್ಸ್ಲು ಎಷ್ಟಿದ್ದಾವೆ, ಅಷ್ಟು ಮೈನ್ಯೂಟ್ ಡೀಟೇಲ್ಸ್ ಎಲ್ಲ ಕೂಡ ಅದರಲ್ಲಿ ಸ್ಟಡಿ ಆಗಿದ್ದಾವೆ. ಹಾಗಾಗಿ ಅಲ್ಲಿ ಖಂಡಿತವಾಗ್ಲೂ ಕೂಡ ಎಲ್ಲವೂ ಸ್ಟಡಿ ಆಗಿರ್ತಕ್ಕಂಥದ್ದು, ಎಲ್ಲವೂ ಅಧ್ಯಯನ ಆಗಿರ್ತಕ್ಕಂಥದ್ದು. ಇಲ್ಲಿ ಸಮಸ್ಯೆ ಏನಂದರೆ ಬಹಳ ಮುಖ್ಯವಾಗಿ ಒಂದು ನಾನು ಹೇಳ್ತಕ್ಕಂಥದ್ದು, ಈಗ ಮೀಸಲಾತಿ ಈಗ ಒಂದು ತಪ್ಪು ಕಲ್ಪನೆ ಏನಪ್ಪ ಅಂದರೆ, ಒಲೆಯರು ಜಾಸ್ತಿ ತಿನ್ಬಿಟ್ಟವ್ರೆ, ಬೋವಿಗಳು ಜಾಸ್ತಿ ತಿನ್ಬಿಟ್ರೆ, ಇದು ನಾನು ಒಪ್ಪೋದಿಲ್ಲ ಇದನ್ನು. ಯಾಕಂತೇಳಿದ್ರೆ ಫಸ್ಟ್ ಆಫ್ ಆಲ್ ಇರುವಂಥ ಮೀಸಲಾತಿಯನ್ನೇ ಪರಿಪೂರ್ಣವಾಗಿ ಜಾರಿಯಾಗಿಲ್ಲ. ಈಗ ಉದಾಹರಣೆಗೆ 15% ಇರೋ ಮೀಸಲಾತಿಯಲ್ಲಿ ಒಂದು 8-10% ಮೀಸಲಾತಿ ಜಾರಿಯಾಗಿದೆ. ಈಗ ಈಗ 15 ರೂಪಾಯಿ ಕೊಡೋ ಜಾಗದಲ್ಲಿ 10 ರೂಪಾಯಿ ಕೊಟ್ಬಿಟ್ಟು ಇವ್ರು 3 ರೂಪಾಯಿ ತಗೊಂಡವ್ರೆ, ನಾನು 2 ರೂಪಾಯಿ ತಗೊಂಡಿದ್ದೀನಿ, ಆದರೆ ಅವ್ರಿಗೆ 5 ರೂಪಾಯಿ ಸಿಗಬೇಕಾಗಿತ್ತು, ನನಗೆ 3 ರೂಪಾಯಿ ಸಿಕ್ಕಿದೆ, 2 ರೂಪಾಯಿ ಸಿಕ್ಕಿದೆ ಅವರು, ಇಲ್ಲಿ ನಾನು 1 ರೂಪಾಯಿ ಜಾಸ್ತಿ ಸಿಕ್ಕಿದೆ ಅಷ್ಟೇ ಅವ್ರಿಗೆ. ಹಾಗಾಗಿ ಇದೆಲ್ಲದಕ್ಕೂ ಸೊಲ್ಯೂಷನ್ ಇರೋದು ಒಂದೇ. ಸದಾಶಿವ ವರದಿ ಏನು ಹೇಳುತ್ತೆ, ಸೈಂಟಿಫಿಕ್ಕಾಗಿ ಹೇಳಿದೆ, ನೀವು ಗ್ರೂಪ್ ಮಾಡಿ, ಅವ್ರವ್ರ ಶೇರ್ ಅವ್ರಿಗೆ ಕೊಟ್ಬಿಡ್ರಿ, ಕೊಟ್ಬಿಟ್ರೆ ನಿನ್ನ ನಾನು ತಿನ್ನೋದು ನಾವು ನಿಂತಿದ್ದೀವಿ ಸನ್ನಿವೇಶದಲ್ಲಿ, ಅದನ್ನ ಬಿಜೆಪಿ ಸರ್ಕಾರ ಮಾಡಲು ಸಾಧ್ಯ ಇದೆ ಮಾಡಲಿ ಅನ್ನುವಂಥದ್ದು ಬೇಡಿಕೆ. ಥ್ಯಾಂಕ್ ಯು ಸೋ ಮಚ್, ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇವತ್ತಿನ ಲೆಫ್ಟ್ ರೈಟ್ ಹ್ಯಾಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ ಸುವರ್ಣ ನ್ಯೂಸ್. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.